ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ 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 ಹಾ ಸರ್ ಹೇಳ್ರಿ ಸರ್. ಸರ್, ಇದೊಂದು ಪಿಕಪ್ ಕಳ್ಸಿಕೊಟ್ಟಿದ್ರಲ್ಲ, ಹಾ ಮ್ಯಾಕ್ಸ್ ಪಿಕಪ್ ಸರ್. ಮ್ಯಾಕ್ಸಿ ಟ್ರಕ್ ಇದು? ಮ್ಯಾಕ್ಸ್ ಪಿಕಪ್ ಸರ್. ಮ್ಯಾಕ್ಸ್ ಪಿಕಪ್ ಮಾಡಲ್ ಎಷ್ಟು? ಮಾಡಲು ಇದು 2005 ಸರ್ ಮಾಡಲು. ಹಾ, ಅದು ಡಾಕ್ಯುಮೆಂಟ್ಸ್ ಅಲ್ಲಿ ಸ್ವಲ್ಪ ಇದು ಮಾಡಿಬಿಟ್ಟಿದಾರೆ ಮಿಸ್ಟೇಕ್, 2003 ಅಂತ ಮಾಡಿಬಿಟ್ಟಿದಾರೆ. 2005 ಮಾಡಲು 3 ಅಂತ ಆಗಿದೆಯಾ? ಹಾ, ಅದು ಏನೋ ಮತ್ತೇನೋ ಅವರು ಬೆಂಗಳೂರಿಗೆ ಹೋಗಿ ರೆಡಿ ಮಾಡ್ಸಕ್ ಬಂದ್ರು. ನಾವು ಜಾಸ್ತಿ ತರ ಕೆಡ್ಸಿಲ್ಲ ಸರ್. ಓಕೆ ಓಕೆ. ಇಂಜಿನ್ ಇಂದ 2 ಹೊಸ ಟೈರ್ ಸರ್ ಹಾಕ್ಸಿರೋದು. ಓಕೆ, ಓನರ್ ಎಷ್ಟಾಗಿದ್ರೆ ಇದು? ಓನರ್ 4 ಓನರ್. ಆರ್ಸಿ ಕಾರ್ಡ್ ಹಾಕಿದೆ ನೋಡ್ರಿ. ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಇನ್ಸೂರೆನ್ಸ್ ಜನವರಿ ಮಟ್ಟ ಇದೆ ಸರ್. ಹಾ, ಇನ್ಸೂರೆನ್ಸ್ ಹತ್ರ ಜನವರಿ ಮಟ್ಟ ಇದೆ. ಲೋನ್ ಏನಿಲ್ಲ? ಇನ್ಸೂರೆನ್ಸ್ ಸೇಮ್. ಲೋನ್ ಇಲ್ಲ ತಾನೆ? ಲೋನ್ ಗಿನ ಏನ್ ಸರ್? ಲೋನ್ ಏನಿಲ್ಲ ಅಲ್ಲ? ಇಲ್ಲ ಲೋನ್ ಏನಿಲ್ಲ ಸರ್. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು? ರನ್ನಿಂಗು ಅದು ನಾವು ತಂದಾಗ 99,000 ಚಿಲ್ಲರೆ ಐತಿ ಸರ್. ಈಗ ಜೀರೋ ಆಗಿ 17,000 ಆಗಿದೆ. 0-17 ಇದೆಯಾ? ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ತರ ಏನಾಗಿಲ್ಲ? ಏನೇನು ಇಲ್ಲ ಸರ್. ಗಾಡಿ ಭಾರಿ ಕಂಡೀಷನ್ ಇದೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು? ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್. ಮೊನ್ನೆ ತಮಿಳ್ನಾಡಿಗೆ ಹೋಗಿ ಬಂದಿನಿ, ಪರ್ಮಿಟ್ ಐತೆ ಅದ್ರದ್ದು. ಹೌದಾ? TP ತಗ್ಸಿದ್ವಲ್ಲ, ಪರ್ಮಿಟ್ ಆಗಿತ್ತು. ಟೈರ್ಗಳು? ಟೈರ್ ಹೊಸವು ಇಲ್ಲವು. ಹೌದಾ? ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್? ಗಾಡಿ ಇವಾಗ ದಾವಣಗೆರೆ ಜಿಲ್ಲೆ ಸರ್, ನವಲೇಳ್ ಅಂತ. ನವಲೇಳಲ್ಲಿ ಇದೆ. ಇದು ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ? ನಾವು 2.20 ಹೇಳ್ತೀವಿ ಸರ್. 2.20 ಹೇಳ್ತಿದ್ದೀರಾ? ಸರ್. ಟೈರ್ ಹೊಸವು, ಇನ್ಲವು ಟೈರು ಡಿಕ್ಸ್ ಎಲ್ಲ ಹೊಸವು ಸರ್. ಇನ್ಲವು ಡಿಕ್ಸ್ ಹೋಗಿದ್ವು, ಟೈರ್ ಡಿಕ್ಸ್ ಎಲ್ಲ ಹೊಸವೇ ಹಾಕ್ಸಿವಿ. ಆಮೇಲೆ ಬ್ಲೇಡ್ ಸೆಟ್ ರೆಡಿ ಮಾಡಿಸಿ. ಬ್ಲೇಡ್ ಸೆಟ್ ಕೆಲಸ. ನಮಗೆ ಲಾಂಗ್ ಓಡಾಡಕಲ್ಲ, ಹಂಗಾಗಿ ಗಾಡಿ ನಮ್ಗೆ ಸೆಟ್ ಆಗ್ತಾ ಇಲ್ಲ, ಸಣ್ಣದಾಗ್ತಾ ಇದೆ. ಆ ಕಾರಣಕ್ಕೆ ಕೊಡ್ತಾ ಇರೋ ಸರ್ ನಾವು. ಇದೊಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ? ಫೈನಲ್ ಒಂದ್ 10,000 ಹೆಚ್ಚು ಕಮ್ಮಿ ಆದ್ರೆ ನಡೀತದೆ ಸರ್. ಒಂದ್ 2.10 ಕೊಡ್ತೀರಾ ಫೈನಲ್? ಒಂದ್ 2.10 ಕೊಡ್ತೀವಿ ಸರ್. ಓಕೆ ಓಕೆ, ನಮ್ ಕಡೆ ಬಂದ್ರೆ ನೀವಾದ್ರೂ ಅಷ್ಟಕ್ಕೆ ಮಾಡ್ಕೊಡಿ ಗಾಡಿ. ಹಾ ಸರಿ ಸರ್. ಥ್ಯಾಂಕ್ ಯು. ಹಾ ಸರ್.